3 ಇಂಚ್ 4 ಇಂಚ್ ನೀರು ಬೋರ್ ಬರ್ತಾ ಇದೆ. ಆದರೆ ಅದರಲ್ಲಿ ಉಪ್ಪು ನೀರು ಭಾಳ ಉಪ್ಪಿರೋದ್ರಿಂದ ಬೇಳೆ ಬೇಯಿಸಿದ್ರೂ ಅದು ಬೇಯ್ತಾ ಇರಲಿಲ್ಲ. ಟೀ ಮಾಡಿದರೆ ಟೀ ಒಡೆದೋಗೋದು. ಇಂಥ ಪರಿಸ್ಥಿತಿಯಲ್ಲಿ ಇದ್ವಿ ನಾವು. ಅದನ್ನೇ ನೀರು ಕುಡ್ಕೊಂಡಿದ್ವಿ. ಆದರೆ ಈ ಮಳೆ ಬಂದಾಗೆಲ್ಲ ಡ್ರಮ್ನಲ್ಲಿ ನೀರು ಸ್ಟಾಕ್ ಮಾಡ್ಕೊಳ್ತಾ ಇದ್ವಿ. ಅದನ್ನು ಒಂದು 15 ದಿವಸ ನೀರು ಉಪಯೋಗಿಸ್ತಾ ಇದ್ವಿ. ಆಮೇಲೆ ಈ ಥರ ಯಾಕೆ ಮಾಡ್ತೀರಾ ಅಂತಂದು ದೇವರಾಜರೆಡ್ಡಿಯವ್ರು ಬಂದು ಈ ಥರ ಬೇಡ, ಹಿಂಗೆ ತೊಟ್ಟಿ ಕಟ್ಟಿಸ್ರಿ, ಒಂದು ತೊಟ್ಟಿ ಮಾಡಿ ಆ ತೊಟ್ಟಿಯಲ್ಲಿ ಸ್ಟಾಕ್ ಮಾಡಿರಿ, ಅದು ಫುಲ್ಲು ಇದು ಏರ್ ಟೈಟ್ ಮಾಡಿಬಿಡ್ರಿ, ನಿಮಗೆ ವರ್ಷಗಟ್ಟಲೆ ಕುಡಿಬೋದು ಅಂತ ಹೇಳಿದರು. ಅದನ್ನು ಮಾತಾಜಿಯವರು ಅದಕ್ಕೆ ಕೇಳಿಸ್ಕೊಂಡು ಅದನ್ನು ಮಾತಾಜಿಯವರ ಅಪ್ಪಣೆ ಮೇರೆಗೆ ಒಂದು ತೊಟ್ಟಿ ಕಟ್ಟಿಸಿದ್ವಿ. ಅದು 54,000 ಲೀಟ್ರ್ ತೊಟ್ಟಿ. ಅದು ಇವತ್ತಿಗೂ ಅದನ್ನು ಉಪಯೋಗಿಸ್ತಾ ಇದ್ವಿ. ಅದು ಈಗ ಆಗಲೇ 20 ವರ್ಷದಿಂದ ಉಪಯೋಗಿಸ್ತಾ ಇದ್ದೀವಿ. ಮಳೆ ನೀರು ಬಂದು ಏನು ನಮಗೆ ಇವತ್ತಿನವರೆಗೂ ಯಾವ ತೊಂದರೆನೂ ಇಲ್ಲ, ಆರಾಮಾಗಿ ಇದು ಇದೆ. ಆಮೇಲೆ ಬೆಳೆನೂ ಬೇಯುತ್ತೆ. ಪ್ರತಿಯೊಂದಕ್ಕೂ ಭಾಳ ಸ್ವೀಟು ವಾಟ್ರ್ ಅಂತ ಭಾಳ ಜನ ಲೈಕ್ ಮಾಡ್ತಾಯಿದ್ದಾರೆ. ಅವ್ರು ದೇವರಾಜರೆಡ್ಡಿಯವರು ಇದಕ್ಕೆಲ್ಲ ಬಹಳ ಸಹಾಯ ಮಾಡಿದ್ದಾರೆ. ಆ ತೊಟ್ಟಿ ಕಟ್ಟೋದಕ್ಕೆ ಒಂದು 40,000 ರೂಪಾಯಿ ಖರ್ಚಾಗಿತ್ತು ನಮ್ಮದು ಆಶ್ರಮದಿಂದ. ಬಾಕಿದವ್ರು ಪೈಪು ಅವೆಲ್ಲ ಎಲ್ಲ ಕೊಡಿಸಿದ್ರು, ಅವರೆಲ್ಲ ಮಾಡಿ ಅದನ್ನು ಮಾಡಿಸಿದ್ದಾರೆ. ಇವತ್ತು ಆಶ್ರಮದಲ್ಲಿ ಪ್ರತಿ ಹುಣ್ಣಿಮೆಗೂ ನಾವು ಅದನ್ನೇ ಉಪಯೋಗಿಸ್ತಾ ಇದ್ದೀವಿ. ಡೈಲಿನೂ ಉಪಯೋಗಿಸ್ತಾ ಇದ್ವಿ. ಬಂದರಿಗೂ ಅದನ್ನೇ ಕೊಡ್ತಾಯಿದ್ವಿ. ಅಡುಗೆನೂ, ಹುಣ್ಣಿಮೆ ಕಾರ್ಯಕ್ರಮನೂ, ಜಾತ್ರೆ ಮಹೋತ್ಸವನೂ ಎಲ್ಲ ಅದರಲ್ಲೇ ಅದೇ ನೀರಲ್ಲೇ ನಡೀತಾ ಇದೆ ನಮ್ಮ ಆಶ್ರಮದಲ್ಲಿ.